संजय अंत पांडवर प्रेरणे के कारण कृष्ण ऐन यारे बंद अश्वत्थाम इदक्कोंदु पूर्ण विराम हाड़ताने सुयोधन सुळिवु बेकु केळोदडले कलश जात संभवने केळोदडले कलश जात संभवने ಮೇಳನೆ ನವಮಾನ
ಮನಸ್ಥಿತಿ ಇಲ್ಲ ಹೇಳುವುದಕ್ಕೆ ಸಾಧ್ಯ ಇಲ್ಲ ಕಟ್ಟೆಚ್ಚರ ಕಟ್ಟೆಪ್ಪಣೆಗೆ ಒಳಗಾದವ ನಾನಾಗಿದ್ದೀರಿ ಯಾವ ಕುರು ದೊರೆಯಾದಂತಹ ಸುಯೋಧನನ್ನ ಹುಡುಕುತ್ತಾ ತಾವು ಬಂದರೂ ಅವರನ್ನ ನೋಡಿ ಸಂಧಿಸಿಯೇ ನಾನು ಬಂದವನಾಗಿದ್ದೇನೆ ಕೌರವೇಶ್ವರನಿಗೆ ಬೇಕಾಗಿರುವುದನ್ನು ಒದಗಿಸಿಕೊಡುವುದಕ್ಕೆ ಉತ್ಸುಕರಾಗಿ ಮುಂದುವರೆದು ಹೋಗ್ತಾ ಇದ್ದೀರಿ ಎನ್ನುವ ಕಾರಣವಾಗಿ ಅವರಲ್ಲಿ ಹೇಳುವುದಿಲ್ಲ ಎನ್ನುವಂತ ಭರವಸೆಯನ್ನು ಪಡೆದು ಬಂದಿರುವಂತಹ ರಹಸ್ಯವನ್ನು ನಿಮ್ಮಲ್ಲಿ ನಾನು ಹೇಳ್ತಾ ಇದ್ದೇನೆ ರಹಸ್ಯ ಪೌರವನ ಹಿತರಕ್ಷಣೆಗಾಗಿ ಕೌರವನಿಗೆ ಉಪಯೋಗ ಆಗುವುದಕ್ಕಾಗಿ ಗೌರವ ಬಯಸಿದ್ದನ್ನ ಒದಗಿಸಿಕೊಡ್ತೀರಿ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ ಅನುಮಾನ ಬೇಡ ಕೌರವೇಶ್ವರನಿಗೆ ಉಪಕಾರ ಮಾಡುವ ಮನಸ್ಥಿತಿ ನಿಮಗೆ ಇದ್ದದ್ದೇ ಹೌದು ಅಂತಾಗಿದ್ರೆ ಇಲ್ಲಿಗಲ್ಲ ನೀವು ಹೋಗಬೇಕಾಗಿರುವುದು ಆಶ್ರಯಿಸಿದ್ದೀರಲ್ಲ ಯಾರೋ ನೀವು ಪ್ರಪಂಚದಲ್ಲಿ ಗುರುಕುಲ ಚಕ್ರೇಶ್ವರ ಅಂತ ಹೇಳಿಸಿಕೊಂಡವರು ಅರ್ಥ ಆಯ್ತು ನನಗೆ ಯಾಕೆ ಹೀಗೆ ನೀರನ್ನು ಆಶ್ರಯಿಸಿದಿರಿ ದುರುಳರಾದ ಭೀಮಾರ್ಜುನರು ಇದು ನಿಮ್ಮ ಗುರುಪುತ್ರ ಅಶ್ವತ್ಥಾಮ ಬಂದಿದ್ದೇನೆ ಓ ದುರುಳು ಭೀಮಾರ್ಜುನರ ತಲೆಯನ್ನು ಹರಿದು ಕೊಡ್ತೇನೆ ಹೇಳಿ
ಸಂಪಾದನ ಯಾಕಿಂತಹ ಮಾತುಗಳನ್ನು ಆಡುತ್ತಾ ಇದ್ದಿ? ಇದುವರೆಗೆ ನಮ್ಮ ಬದುಕಿನಲ್ಲಿ ನಿನ್ನ ಕುರಿತಾಗಿ ಏನು ಅಪರಾಧವನ್ನು ಮಾಡಿದ್ದೇವೆ, ಏನು ತೊಂದರೆಯನ್ನು ಕೊಟ್ಟಿದ್ದೇವೆ? ಇದು ನಿನ್ನದಾದಂತಹ ಆಸೆ, ನಿಷ್ಪಾಂಡವ ಪೃಥ್ವಿ, ಅದನ್ನು ನಿರ್ವಹಿಸುವುದಕ್ಕೆ ಬೇಕಾಗಿ ಅದನ್ನು ಸಾಧಿಸುವುದಕ್ಕೆ ಬೇಕಾಗಿ ಹುರಿಗೊಂಡು ಬಂದು ನಿಂತಿದ್ದೇನೆ. ಕೊಡಿಯ ಪಣೆಯನ್ನ ಸ್ವಾಮಿ ಇಲ್ಲಿಂದ ನಾವು ನಂಬಿಕೆಗಳೆಲ್ಲ ಸುಳ್ಳಾಗಿರಬಹುದು, ಆದರೆ ಗುರುಪುತ್ರ ಅಶ್ವತ್ಥಾಮನ ಮಾತಿನಲ್ಲಿ ಸಂಶಯ ಬೇಡ. ಅವರಿಗಿಂತ ಮಿಗಿಲಾಗಿ ಪಾಂಡವರ ಆರಣವನ್ನು ನಾನು ಏನು ಹೇಳೋಣ, ಏನು ಹೇಳೋಣ? ಯಾವೆಲ್ಲ ಆಶಾ ಗೋಪುರವನ್ನು ಹೊತ್ತು ಬಂದೆ, ಉರಿಯುವ ಅಗ್ಗಲಿಗೆ ರಾಜ್ಯವನ್ನು ತುರಿಯುತ್ತಾನೆ ಅಂತ ಬಂದರೆ ನೀರನ್ನ ಸುರಿವಿದೆಯಲ್ಲ ಪ್ರಭು. ಛೇ, ಏನು ಹೇಳಿ? ದುಷ್ಟ ಪಾಂಡವರೇ, ಇಂದಲ್ಲ ಮತ್ತೊಮ್ಮೆ ಈ ಅಶ್ವತ್ಥಾಮ ನಿಮ್ಮ ಹನನಕ್ಕಾಗಿ ಎಲ್ಲಿಗೆ ಬರ್ತಾನೆ? ಹುಡುಕಿದೆ ಹುಡುಕಿದೆ ಹುಡುಕಿದೆ, ಎಷ್ಟು ಹುಡುಕಿದರು ದುರ್ಯೋಧನನ ಸುಳಿವು ಸಿಗುತ್ತಾ ಇಲ್ಲ. ದುರಾತ್ಮ ಸಿಗಬೇಕಿತ್ತು ಭೂಭಾರವಾಗಿರುವಂತಹ ಈ ಗದಾ ದಂಡದಿಂದ. ಅವನ ಮಂದಿ ಕೂಡ
ಮಾವನ ಈ ಜನ್ಮದಲ್ಲಿ ಅಲ್ಲ ಇನ್ನೊಂದು ಜನ್ಮಕ್ಕಾದರೂ ಅದು ಸಾಧ್ಯ ಆದೀತ ನಿಮ್ಮ ಕಡೆಯ ಜನ ನಾನು ಕಡೆಯ ಜನ ಹೌದು ಅಥವಾ ನಮ್ಮ ಕಡೆಯ ಜನ ಅದೇ ಅದೇ ನಿಮ್ಮ ಕಡೆಯ ಜನ ಬೇವರ್ಸಿ ಬಾಂಧ್ರದ ಒಳಿಯ ನೀವು ಓ ನೀನು ಹೌದು ಹೌದು ಇದೇನ ಮಹಾರಾಯ ಪರಿಚಯ ಸಿಗಲಿಲ್ಲ ಒಳಿಯ ಇಲ್ಲ ಹಾಗಾದ್ರೆ ಇದು ಸೈಬರ್ ವೇಷ ಇದು ಒಳಿಯ ಸೈಬರ್ ವೇಷ ಇದು ಅದೇ ವೇಷ ಯಾಕೆ ಹಾಕಿದೆ ಅಲ್ಲ ಇದು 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 ಒಳಿಯ ಆವೇಶ ಒಳಿಯ ನೀವು ಹೇಳಿದ್ರಲ್ಲ ಎಲ್ಲಿದ್ರು ಆ ನನ್ನ ಹಜಾಮ ವೈರಿಯ ತಲೆಯನ್ನು ಹುಡುಕಿ ಬಾ ಅಂತ ಹೇಳಿದ್ರಲ್ಲ ಒಡಿಯ ಆ ಜನ್ಮ ಶತ್ರು ಹಾಗಾಗಿ ದುರ್ಯೋಧನನ ಇರವನ್ನು ಅರಿತು ಬರುವುದಕ್ಕಾಗಿ ನಿಜವನ್ನು ಮರೆಸಿ ವೇಷವನ್ನು ಧರಿಸಿ ಹೋದವರು ನೀವು ಹೌದು ಇದು ವೇಷ ಇದು ವೇಷ ವೇಷ ಆದಿತ್ತು ಈ ವೇಷ ವೇಷ ಆದ್ರೆ ಸಾಕ ಅದಕ್ಕೆ ತಕ್ಕಾದ ಭಾಷೆ ಒಡಿಯ ತಕ್ಕ ಮಟ್ಟಿಗಾದ್ರೂ ಬೇಕು ಹೌದು ಪರಿವೇಶ ಮಾಡಿದ್ರೆ ಆಗ್ಲಿಲ್ಲ ಒಡಿಯ ಭಾಷೆ ಬಂದಿದ್ರು ಸಾಲದು ಅದಕ್ಕೆ ತಕ್ಕಾದ ಒಂದು ಉದ್ಯೋಗ ಬೇಕು ಒಡಿಯ ವೇಷಕ್ಕೆ ತಕ್ಕುದಾದ ಉದ್ಯೋಗ ಹೌದು ಯಾವುದದು ಹಾಗಾಗಿ ಈ ಶಬರನ ವೇಷ ಹಾಕಿ ಬೇಟೆಗೆ ಹೊರಟದ್ದು ಒಡಿಯ ಒಬ್ರಿ ಹೋದ್ರೆ ಬೇಟೆ ಆಗ್ತದೆ ಒಡಿಯ ಸೊಗಸಾದೀತ ಅದಕ್ಕೆ ಅದಕ್ಕೆ ನಮ್ಮವರೆಲ್ಲ ಒಂದನ್ನ ಕೂಟವನ್ನ ಕಟ್ಟಿಕೊಂಡೆ ಒಡಿಯ ಹೌದಾ ಓ ಹೂನ್ರಿಯಪ್ಪ ನೀನು ಮತ್ತೆ ನಿಮ್ದೇ ಒಂದು ಕೂಟ ಉಂಟು ಹೌದಾ ಬಳಗ ಉಂಟು ಯಾರ್ಯಾರಿದ್ದಾರೆ ಅವರಲ್ಲಿ ಕೆಂಚ ಕುಪ್ಪ ಚಂದ್ರು ಗಜನ್ನು ಸುರೇಶ್ವರ ಎಲ್ಲ ಇದಾರೆ ಒಡಿಯ ಸರಿ ಅವರನ್ನೆಲ್ಲ ಸೇರಿ ಒಂದು ಕೂಟ ಒಡಿಯ ಒಂದು ಕೂಟ ಆಯ್ತು ಬರೇ ಕೂಟ ಇದ್ರ ಆಯ್ತಾ ಅದು ಆಗ್ಲಿಕ್ಕಿಲ್ಲ ಒಡಿಯ ಮತ್ತೆ ಅದಕ್ಕೆ ಒಂದಿಷ್ಟ ಭೇಟಿಗೆ ಅಂತಂದು ಒಂದು ಆಯುಧ ಪಾಯುಧ ಬೇಕಲ್ಲ ಒಡಿಯ ಬೇಕು ಅದಕ್ಕಾಗಿ ನಾನು ಆಯುಧ ಕಡಗ ಕಕ್ಕಡ ಹಸಿಗೊತ್ತಿ ಬೈ ಬೀಳಗೊತ್ತಿ ಈಟಿ ಬೊರ್ಚಿ ಇಷ್ಟೇ ಅಲ್ಲ ಒಡಿಯ ಬಂದೂಕು ಮುದಿರೆ ತೋಮಾರ ಸೋಮವಾರ ಮಂಗಳವಾರ ಎಲ್ಲ ಕೂಡುತ್ತೆ ಒಡಿಯ ಬುಧವಾರ ಗುರುವಾರ ಯಾಕೆ ಬಿಡ್ತೀಯ ಅದು ಪ್ರವಾಸದಲ್ಲಿ ಬಂದದ್ದು ಒಡಿಯ ಹೌದೌದು ಅದನ್ನೆಲ್ಲ ಆಯುಧಗಳನ್ನೆಲ್ಲ ಧರಿಸಿ ಧರಿಸಿ ಬೇಟೆಗೆ ಹೊಂಟು ಬೇಟೆಗೆ ಹೋದೆ ಅಷ್ಟಿದ್ರೆ ಆಗುದಿಲ್ಲ ಒಡಿಯ ಮತ್ತೆ ಅಷ್ಟು ಬೇಟೆ ಇದ್ರೆ ನಾವು ಬರಿ ಮತ್ತೆ ಹಾಗೆ ಬರ್ಬೇಕಾದಿತ್ತು ಮತ್ತೇನ್ ಬೇಕು ಅದಕ್ಕೆ ಬಲೆ ಬೇಕು ಒಡಿಯ ದೊಡ್ಡ ಕಣ್ಣು ಬೆಲೆ ಸಣ್ಣ ಕಣ್ಣು ಬೆಲೆ ಹಾಸ ಬಲೆ ಬೀಸ ಬಲೆ ಒಯ್ ಬಲೆ ಹುರ್ಕು ಬಲೆ ಈಗ ತಗೊಂಡು ಹೋಗುದು ಬಿಟ್ಟಿದ್ದೇ ಒಡಿಯ ಅದ್ಯಾಕೆ ಯಾಕೆ ಅಂತ ಕೇಳ್ರಿ ಈಗ ಬೇಲಿಗೆಲ್ಲ ಆ ಬಲಿಯೇ ಹಾಕುದ್ರಿಂದ ನಾವೇನು ಮಾಡುದು ಈ ಪ್ರಾಣಿಗಳೆಲ್ಲ ಸತ್ತ ಮೇಲೆ ಆ ಬೇಲಿ ಆ ಬೇಲಿ ಬಲಿಯನ್ನೇ ತಗೊಂಡು ಹೋಗ್ತೀವಿ ಬರುವುದಿಲ್ಲ ಹೌದು ಆಯ್ತು ಆಮೇಲೆ ಆಮೇಲೆ ಇಷ್ಟಿದ್ರಲ್ಲ ಆಗ್ತದ ಒಳಿಯ ಮತ್ತೆ ಈ ಮೂಗಾಳಿ ತಗೊಳ್ಳುವ ನಾಯಿ ಮರಿಬೇಕು ಒಡಿಯ ನಾಯಿ ಆ ಬೇಂಡಿ ನಾಯಿ ಬೇಕು ಒಡಿಯ ಹೌದಾ ಸೇರ್ಕೊಂಡು ಹೋದ್ಯಾ ಯಾವ ನಾಯಿ ಅದು ನಾಯಿ ಜಾತಿ ಬೇರೆ ಒಡಿಯ ಜಾತಿ ನಾಯಿ ಬೇರೆ ಅದೇನು ವ್ಯತ್ಯಾಸ ಅದು ಈ ನಾಯಿ ಜಾತಿ ಇದೆಯಲ್ಲ ಒಡಿಯ ಅದು ನಾವು ನಾವು ಬೇಟೆ ನೋಡ್ಬೇಕು ಹಿಡಿ ಹಿಡಿ ಹುಚ್ಚು ಹುಚ್ಚು ಅಂತ ನಾವು ಹಾರಿಸ್ಬೇಕು ಅದಕ್ಕೆ ಅದು ಮರದಲ್ಲಿ ಬುಡದಲ್ಲಿ ನಿಂತ್ಕೊಂಡು ಅಂತ ಅದು ಇವ್ರದ್ದೇ ಬಿಟ್ರೆ ಮತ್ತೇನು ಮಾಡುವುದಿಲ್ಲ ಮತ್ತೆ ಅದಕ್ಕಾಗಿ ಈ ಜಾತಿ ನಾಯಿ ಇದೆಯಲ್ಲ ಒಡಿಯ ಅದು ಹೇಗೆ ಅದು ಈಗ ಮೂಗಾಳಿ ಎಲ್ಲ ತಗೊಳ್ತದೆ ಒಡಿಯ ಮಾಡಿ ಎಲ್ಲೆಲ್ಲಿ ಏನೇನು ಬೇಟೆ ಇದೆ ಅದೆಲ್ಲ ತಗೊಳ್ತೇನೆ ವಾಸನೆಯ ಜಾಡನ್ನು ಹಿಡಿದು ಹೊರಡುತ್ತದೆ ಹೌದು ಅದಕ್ಕೆ ನಮ್ಮಲ್ಲಿ ಈಗ ಜಾತಿ ನಾಯಿ ಅಂದ್ರೆ ಎಂತದು ಒಡಿಯ ಮೊದಲೆಲ್ಲ ನಾಯಿ ಮನೆ ಕಾಯ್ಲಿಕ್ಕಂತ ನಾಯಿ ಸಾಕ್ತಿದ್ರು ಒಡಿಯ ಈಗ ಹಾಗಲ್ಲ ನಾಯಿ ಕಾಯ್ಲಿಕ್ಕೆ ಮನೆಯವ್ರು ಕೂತ್ಕೊಳ್ಳುವ ಪರಿಸ್ಥಿತಿ ಬಂದಿದೆ ಒಡಿಯ ಹೌದು ಹೌದು ನಿಮ್ಮಲ್ಲಿಯೂ ಶುರುವಾಯ್ತಾ ಶುರುವಾಗಿದೆ ಒಡಿಯ ಹೌದೌದು ಈಗ ಮೊದಲೆಲ್ಲ ನಾಯಿಗೆ ಒಂದು ಮನೆ ಈಗ ಹೌದು ಈಗ ಮೊದಲು ಆಗಲ್ಲ ಎಲ್ಲೆಲ್ಲರೂ ಇದ್ರೆ ನಾಯಿ ಮನೆಗೆ ಬಂದು ಸೇರ್ಕೊಳ್ತಿತ್ತು ಈಗ ಆಗಲ್ಲ ನಾಯಿ ಎಲ್ಲಿದೆ ಅಂತ ಹುಡುಕೊಂಡು ಮನೆಗೆ ಹೋಗ್ತಾರೆ ಅಲ್ಲ ಮತ್ತೆ ನಿಮ್ಮಂತವ್ರಿಗೆ ಬೇಕಲ್ಲ ಅದು ಒಂದು ಅದೇ ನಮ್ಮಂತವ್ರಿಗೆ ಬೇಕು ಆದ್ರೆ ಈಗ ಪರಿಸ್ಥಿತಿ ಅಂದ್ರೆ ಅಂತಂತ ಜಾತಿ ನಾಯಿ ಬಂದಿದೆ ಹಾಗಾಗಿ ಜಾಲ ಜೋಲ ಮಂಡಬಾಲ ಕಿವಿ ಚೊಟ್ಟು ಪಟಿಗ ಎಲ್ಲವನ್ನ ನಾಯಿ ಸೇರ್ಕೊಂಡು ಬೇಟೆಗೆ ಹೋದದ್ದು ಒಡಿ ಸರಿ ಆಮೇಲೆ ಆಮೇಲೆ ಏನ್ ಮಾಡಿದೆ ಹೋಗಿ ಹೋಗಿ ಬೇಟೆ ಆಡದ್ದು ಅಂದ್ರೆ ಬೇಟೆ ಆಡಿ ಆಡಿ ಒಡಿಯ ಎಂದಿಂತ ಬೇಟೆ ಒಡಿಯ ಬೇಟೆಯಾಡಿ
ಬೇಟೆಯಾಡಿ ಬೇಜಾರಾಗಿ ಹೋಯ್ತು ಭೇಟಿಯಾಡಿ ಭೇಟಿಯಾಡಿ ಬೇಜಾರು ಬಂತು ನಾವು ಸ್ವಲ್ಪ ವಿಶ್ರಾಂತಿ ಮಾಡಬೇಕು ಅಷ್ಟೇ ಅಲ್ಲ ಕೆಲವರಿಗೆ ನೀರಡಿಕೆ ಆಯ್ತು ಬಾಯಾರಿಕೆ ಆಯ್ತು ಹಾಗಾಗಿ ನಾನು ನೀರಡಿಕೆ ಆಯ್ತು ಅಂತ ಹೇಳಿ ನಾನು ತೆಗೆದ ಪಾತ್ರೆಯಲ್ಲಿ ಕೈ ಹಾಕಿದೆ ಒಳ್ಳೆಯ ಅಲ್ಲಿ ಇಲ್ಲ ಸೀದಾ ಮರ ಹತ್ತು ಬಿಟ್ಟೆ ಒಳ್ಳೆಯ ಮರದ ಮೇಲಿತ್ತ ನೀರು ಮತ್ತೆ ಹಾಗೆಲ್ಲ ಒಳ್ಳೆಯ ಮರ ಹತ್ತಿದ್ರ ಮೇಲೆ ನೀರು ಎಲ್ಲಾದರೂ ಉಂಟು ಅಂತ ಹುಡುಕ್ಬೇಕಲ್ಲ ಒಳ್ಳೆಯ ನೀರಿದ್ದಲ್ಲಿ ಈ ಹಕ್ಕಿ ಪಿಕ್ಕಿ ಆ ಬಿಳಿ ಕೊಕ್ಕರೆ ಹೂವೆಲ್ಲ ಹಾರ್ತಾ ಇರ್ತದಲ್ಲ ಒಳ್ಳೆಯ ಓದಿ ಎಲ್ಲ ಹಾರ್ತದೆ ಬಹಳ ಬುದ್ಧಿವಂತರ ಹಂಗ ಎಲ್ಲೆಲ್ಲ ಹಾರ್ತದೆ ಅಂತ ಒಂದು ಸುಟ್ಟು ನೋಡಿದೆ ನೀರಿದೆ ಅನ್ನೋದು ಅರ್ಥ ಹೌದು ಹೌದು ಹಾಗಾಗಿ ಮ್ಯಾಲ ಹತ್ತಿ ಸುತ್ತಲೂ ನೋಡಿದೆ ಒಳ್ಳೆಯ ಓದಿ ಅಲ್ಲಿ ಕಂಡೆ ಒಳ್ಳೆಯ ಎಲ್ಲಿ ಓದಿ ನಿಮ್ಮ ದೊಡ್ಡಪ್ಪ ಏನ ಸರೋವರ ಇತ್ತಲ್ಲ ಒಳ್ಳೆಯ ಯಾವುದು ದೊಡ್ಡಪ್ಪ ಏನ ಸರೋವರ ನನ್ನ ದೊಡ್ಡಪ್ಪನ ಸರೋವರ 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 ಯಾವ ಸರೋವರವ ಅದು ದಪಾಯನ ಸರೋವರ ದ್ವೈಪಾಯನ ಸರೋವರ ಅದೇ ಅದೇ ಕುರುಕ್ಷೇತ್ರದ ಆಚೆ ಇರುವಂತಹದ್ದು ಆ ಸರೋವರ ನೋಡಿದ್ವಿ ಒಳ್ಳೆಯ ಅಲ್ಲೂ ಹೋದ್ವಿ ಒಳ್ಳೆಯ ನೀರೆಲ್ಲ ಕುಡಿದ್ರು ಮ್ಯಾಲೆ ಹೇಳಲಿಕ್ಕೆ ಮನಸ್ಸು ಬರಲಿಲ್ಲ ಒಳ್ಳೆಯ ಏನ್ ಮಾಡಿದೆ ನಮ್ಮವರೆಲ್ಲ ವಿಶ್ರಾಂತಿ ಬೇಕು ನೀರಾಟ ಆಡಿ ನಮ್ಮ ದಣು ಎಲ್ಲ ಕಳೆದು ಹೋಗೋಣ ಅಂತ ನೀರಿನಲ್ಲಿ ಬಿದ್ದು ಬಿಟ್ರು ಒಳ್ಳೆಯ ಆಮೇಲೆ ನೀರಾಟ ಆಡಿ ಆಡಿ ಬಟ್ಟೆಯೆಲ್ಲ ತೆಗೆದು ಒಣಗಿಸಿ ಇನ್ನೇನು ಹೊರಡಬೇಕು ಅಂತ ಹೇಳಿದ್ರು ಅವರಿಗೆ ನಿಮ್ಮ ಅಪ್ಪನ ಉಪದ್ರ ಶುರುವಾಯ್ತು ಒಳ್ಳೆ ಯಾರದ್ದು ಅವ್ರು ನಿಮ್ಮಪ್ಪನವರು ತಂಗಳ ಮಾರ್ತಾ ತಂದ ಅವಳೆ ತಂಗಳ ಮಾರ್ತಾ ತಂದ ತಂಗ ತಂಗಾಳಿ ಅದೇ ಅದೇ ತಂಗಾಳಿ ಅವ್ ತಂದ ಇಲ್ಲ ಅಲ್ಲಲ್ಲೇ ಒಬ್ಬೊಬ್ರು ಅಲ್ಲಲ್ಲೇ ನಿತ್ತಲ್ಲೇ ಕಣ್ಣು ಮುಚ್ಚಿದ್ರು ಒಳ್ಳೆಯ ಒಬ್ಬೊಬ್ರು ಅಲ್ಲಲ್ಲೇ ಅಡ್ಡಿ ಬಿದ್ರು ಒಳ್ಳೆಯ ಒಬ್ಬೊಬ್ರು ಕೂತಲ್ಲೇ ಮಡಚಿ ಬಿದ್ರು ಒಳ್ಳೆಯ ಬೇಟೆಯಾಡಿ ಆದ ಆಯಾಸ ಹೌದು ಬೀಸುತ್ತಿರುವ ತಂಗಾಳಿಗೆ ಮೈಯನ್ನೊಡ್ಡಿ ಮಲಗಿದ್ರು ಒಳ್ಳೆಯ ಆಮೇಲೆ ಆಮೇಲೆ ಮಲಗಿದ್ರು ಎಚ್ಚರ ಆಯ್ತು ಎದ್ದುಕೊಂಡು ಅದಕ್ಕಾಗಿ ನಾನು ಕಳಿಸ್ತೇನೆ ಅದಕ್ಕಾಗಿ ಕಳಿಸ್ತೇನೆ ಮುಂದೆ ಕತೆ ಉಂಟು ಒಳ್ಳೆಯ ಹೇಳು
ಅವರೆಲ್ಲ ಮಲಗಿದ್ರು ಅಂತ ನಾನು ಮಲಗಿರ್ತೀನ ಒಡೆಯ ಆಹಾ ಮಲಗದಂಗ ಸುಮ್ಮನೆ ಕಣ್ಣು ಮುಚ್ಚಿದೆ ಒಡೆಯ ಕಣ್ಣು ಮುಚ್ಚಿದ ಕೂಡಲೇ ಒಂದ್ ರೀತಿ ಏನೋ ಒಂದು ಶಬ್ದ ಯಾರೋ ಮಾತಾಡ್ದಂಗ ಕೇಳ್ತು ಹೌದು ಆಚೀಚೆಲ್ಲ ನೋಡಿದೆ ನಿಮ್ಮವರೇ ಇರಬಹುದಲ್ಲ ಎಲ್ಲ ನಿದ್ರೆಗಣ್ಣಲ್ಲಿ ಮಾತಾಡಿದ್ರೋ ಏನೋ ಅಂತ ಆಚೀಚೆಲ್ಲ ನೋಡಿದೆ ನಿಮ್ಮವರಿಗೆ ನಿದ್ರೆಗಣ್ಣಿನಲ್ಲಿ ಮಾತನಾಡುವ ಅಭ್ಯಾಸ ಉಂಟ ನೀವು ಮಾತನಾಡೋದು ಎಂತದ್ದು ಒಳ್ಳೆಯ ನಮ್ಮ ಮನೆಯಲ್ಲಿ ಮಲಗ ಪಕ್ಕದ ಮನೆಯಲ್ಲಿ ಅವರು ಇದ್ದಾರೆ ನಿದ್ರೆಗಣ್ಣಲ್ಲಿ ಬೆಳಿಗ್ಗೆ ಅವರು ಎಬ್ಬಿಸಿ ಕಳಿಸ್ತಾರೆ ಬಹಳ ಅಪಾಯ ಇದೆ ಹೌದು ಇನ್ನು ಎಷ್ಟು ಜನ ಪಕ್ಕದ ಮನೆಯಲ್ಲಿ ಮಲಗಿದವರು ನಿಮ್ಮ ಮನೆಗೆ ಬಂದಿದ್ರ ಏನು ಇಲ್ಲಿವರೆಗೆ ನಾನು ಉಳ್ಳಿ ಯಾಕಂದ್ರೆ ನಮ್ಮ ಮನೆಯಲ್ಲೇ ಮಲಗುವಳಿ ಹಾಗಾಗಿ ನಮ್ಮ ಮನೆಯವರಿಗೆ ಯಾರು ಇಲ್ಲಿವರೆಗೆ ಬಂದಿಲ್ಲ ಹಾಗಾಗಿ ಹಾಗಾದ್ರೆ ಅವರೇ ಮಾತಾಡಿದ್ದ ಅಲ್ಲ ಒಳ್ಳೆಯ ಮತ್ತೆ ಹಾಗೆ ನೋಡ್ತೇನೆ ದೂರದಲ್ಲಿ ಎಲ್ಲೋ ಕೇಳಿಸಿದಾಗ ಆಯ್ತು ಒಳ್ಳೆಯ ಏನು ಕೇಳಿತ್ತು ದೂರದಲ್ಲಿ ನೋಡ್ತೇನೆ ಒಳ್ಳೆಯ ಮೂರು ಜನ ಇದ್ದಾರೆ ಒಳ್ಳೆಯ ಮೂರು ಜನ ಮಾತಾಡ್ತಾ ಇದ್ದಾರೆ ಒಳ್ಳೆಯ ಜತೆಯಾಗ ಅಶ್ವತ್ಥಾಮ ಮಾಣಿ ಜತೆಯಾಗ ಅಶ್ವತ್ಥಾಮ ಮಾಣಿ ಕೂತು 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 ನೀರಾಗೆ ಮುಳುಗಿ ನೀರಾಗೆ ಮುಳುಗಿ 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 ಕೃತಗದಿ ಗುರುರಾಯ ನಿರುದವನೆ ನೀರಾಗೆ ಮುಳುಗಿ ಕೃತಗದಿ ಗುರುರಾಯ ನಿರುದವನೆ ಯಾರಿಗೂ ಗೊತ್ತಾಗದಿದ್ದ ಹಾಗೆ ಸುಮ್ಮನೆ ಎದ್ದು ನೋಡಿದೆ ಒಳ್ಳೆಯ ಮೂರು ಜನ ಮಾತಾಡ್ತಿದ್ದಾರೆ ಒಳ್ಳೆಯ ಮೂರು ಜನ ಹೌದ ಎಲ್ಲಿ ಅದು ಮೂರು ಜನ ಮಾತಾಡ್ತಿದ್ರೆ ಅವರವರಲ್ಲ ಅವರವರಲ್ಲಿ ಅಲ್ಲ ಮೂರು ಜನ ಮಾತಾಡ್ತಿದ್ದಾರೆ ಹೌದು ಮಾತಾಡ್ತಾ ಇದ್ದಾರೆ ಅವರವರೊಳಗೆ ಹಾಗಾದ್ರೆ ಯಾರಲ್ಲಿ ನೋಡಿದೆ ಒಳ್ಳೆಯ ಅವರ ಕಣ್ಣು ನೀರಲ್ಲಿತ್ತು ಒಳ್ಳೆಯ ಮುಖದ ಮೇಲೆ ಇಲ್ಲವ ದೃಷ್ಟಿ ದೃಷ್ಟಿ ಲಕ್ಷ ದೃಷ್ಟಿ ನೀರಿನ ಕಡೆ ಹೌದು ಒಳ್ಳೆಯ ಆಮೇಲೆ ನನ್ನ ಕಣ್ಣು ನೀರಲ್ಲಿ ಬಿತ್ತು ಒಳ್ಳೆಯ ಅಂದ್ರೆ ನಿನ್ನ ಲಕ್ಷವು ಆ ಕಡೆ ದೃಷ್ಟಿಯನ್ನು ಆ ಕಡೆ ಹಾಯಿಸಿದೆ ಹೌದು ಆಮೇಲೆ ಆಮೇಲೆ ಈ ಮೂರು ಜನ ಯಾರ್ಯಾರು ಯಾರವರು ಅವರು ಒಳ್ಳೆಯ ನೆನಪಿಗೆ ಬರ್ತಾ ಇಲ್ಲ ಊರಲ್ಲಿ ನೋಡಿದಾನೆ ಪರಿಚಯ ಉಂಟು ಒಡೆಯ ಹೊಟ್ಟೆಲ್ ಉಂಟು ಬಾಯಿ ಬರ್ತಾ ಇಲ್ಲ ಗೊತ್ತಾಯ್ತು ಒಡೆಯ ಗೊತ್ತಾಯ್ತು ಒಡೆಯ ಯಾರವರು ಒಬ್ಬ ಕುಪ್ಪೆ ಆಚಾರ್ಯ ಒಡೆಯ ನಿನ್ನ ಪಕ್ಕದ ಮನೆಯವನವ ಮತ್ತೆ ಕೃಪಾಚಾರ್ಯ ಹೌದು ಅದೇ ಆಚಾರ್ಯ ಕೃಪರು ಅಲ್ಲಿದ್ದಾರ ಹೌದು ಒಡೆಯ ಆಮೇಲೆ ಆಮೇಲೆ ಅವ ವರ್ಮ ಯಾರು ಕೃತವರ್ಮ ಒಡೆಯ ಕೃತವರ್ಮ ಹೌದು ಆಮೇಲೆ ನೋಡ್ತೇನೆ ಒಡೆಯ ಅವನ್ ನೋಡ್ಬೇಕು ಒಡೆಯ ಏನು ಜುಟ್ಟ ಹಾರಿಸ್ತಾನೆ ಅರೆ ಮಾಣಿ ಎಲ್ಲ ಇಷ್ಟ ಹಾರಿಸ್ತಾನೆ ಅಂತ ಗೊತ್ತಾಗ್ತೇ ಇವತ್ತು ನನಗೆ ದೋಣಿ ಆಚಾರ್ಯ ಅಶ್ವತ್ಥ ಮಾಣಿ ಒಡೆಯ ಅಶ್ವತ್ಥ ಸತ್ತ ಮಾಣಿಯೇ ಅವ ಹೌದು ಒಡೆಯ ಕೃತವರ್ಮ ಹೌದು ಕೃಪ ಹೌದು ಅಶ್ವತ್ಥಾಮ ಹೌದು ಮೂವರಿದ್ದಾರೆ ಮಾತನಾಡ್ತಾ ಇದ್ದಾರೆ ಅವರವರೊಳಗಲ್ಲ ಮತ್ತೆ ಯಾರಲ್ಲಿ ಅವ ಔಷತ್ ಮಾಣಿ ಹೇಳುದು ಎಂತದು ತೆಗೆ ತೆಗೆ ದೊಣ್ಣೆ ತೆಗೆ ತೆಗೆ ಬೀಸು ತೆಗೆ ತೆಗೆ ಕಣ್ಣ ಅಂದ ಅವ ಹೇಳಿದ್ದು ಒಳ್ಳೆಯ ನಮಗೆ ಅರ್ಥ ಆಗ್ಲಿಲ್ಲ ಇದು ತೆಗೆ ತೆಗೆ ದೊಣ್ಣೆ ಅಂದ ಒಳ್ಳೆಯ ಯಾವ ದೊಣ್ಣೆ ತೆಗಿಬೇಕಂತೆ ಹೌದು ನಿಮ್ ಗುರುಗಳು ಹೆಸರು ಹೇಳಿದ ಒಳ್ಳೆಯ ದ್ರೋಣ ದ್ರೋಣಾಚಾರ್ಯ ಹೆಸರು ಹೇಳಿದ ಒಳ್ಳೆಯ ಆಮೇಲೆ ತೆಗೆ ತೆಗೆ ಬೀಸು ಅಂದ ಒಳ್ಳೆಯ ಆಚಾರ್ಯ ಭೀಷ್ಮರನ್ನು ದ್ರೋಣರನ್ನು ತೆಗೆ ಹೌದು ತೆಗೆ ತೆಗೆ ಕಣ್ಣ ಅಂದ ಒಳ್ಳೆಯ ಆಮೇಲೆ ಆಮೇಲೆ ಅವ್ರು ಹೇಳುವುದೇನು ಒಳ್ಳೆಯ ಮೇಲ್ವಾ ಇನ್ನು ಮೇಲ್ವಾ ಮೇಲ್ವಾ ಅಂದ್ರೆ ಮೇಲ್ವಾ ಅಂದ್ರೆ ನಿಮಗಲ್ಲ ಒಳ್ಳೆಯ
ಅಲ್ಲಿ ಅವರು ಹೇಳದ್ದು ಅವರು ಹೇಳುತ್ತಿರುವಂತ ಮಾತು ಹೌದು. ನೀರನ್ನು ನೋಡಿ ಆಡ್ತಾ ಇದ್ದಾರೆ, ಆಡ್ತಾ ಇದ್ದಾರೆ. ಅರ್ಥ ನೀರಿನಲ್ಲಿ ಯಾರೋ ಇದ್ದಾರ? ಹಾಗಾದ್ರೆ ನಾವು ನೋಡಿದ್ರೆ ಒಡಿಯ ಗುಳ್ಳೆ ಮೇಲೆ ಬಂತು ಒಡಿಯ. ಆಮೇಲೆ ಆಮೇಲೆ ಏನೋ ಸ್ವರ ಬಂತು ಒಡಿಯ. ಆಮೇಲೆ ಶಬ್ದ ಬಂತು ಒಡಿಯ. ಏನು ಶಬ್ದ ಬಂತು? ಶಬ್ದ ಏನು ಶಬ್ದ ಬಂತು? ಸಾಕು, ನಮಗೆ ಉಪಕಾರ ನೀವು ಮಾಡುವುದೇ ಹೌದು ಅಂತ ಆದ್ರೆ. ಅಯ್ಯೋ ಮಾಡ್ತೇನೆ ಹೇಳು. ಏನು ನೀವು ಜಾಗ ಖಾಲಿ ಮಾಡಿ. ನೀವು ಹಿಂಗ್ ಮಾಡಿದ್ರೆ ಕತೆ ಮುಂದುವರುವುದಿಲ್ಲ. ಮತ್ತೇನು ನೀನು ಹೇಳುತ್ತಿರು? ಅಲ್ಲಿ ಹೇಳದನ್ನ ನಿಮ್ಮ ಹತ್ರ ನಾ ಹೇಳದ್ದು. ಅಶ್ವತ್ಥಾಮ ಹೇಳುತ್ತಿರುವ ಮಾತು ನಿಮ್ಮ ಹತ್ರ. ಉಪಕಾರ ಮಾಡುವ ಆಸೆ ಇದ್ರೆ ಏನಂದೆ? ಉಪಕಾರ ಮಾಡುವ ಆಸೆ ನಿಮಗೆ ಉಂಟು ಅಂತ ಆದ್ರೆ ಇಲ್ಲಿ ಭೀಮನ ಬೇವಿನಚರರಿದ್ದಾರೆ, ಅವರಿಗೆ ಗೊತ್ತಾದ್ರೆ ಬಹಳ ಕಷ್ಟ ಆದೀತು. ನೀವು ಹುಡುಕುತ್ತಿರುವಂತ ಆ ರೌರವೇಶ್ವರ ನೀರಿನಲ್ಲಡಗಿದ್ದಾನೆ. ಏನಾಯ್ತು ನಿನಗೆ? ನೀವು ಕೊಟ್ಟದ್ದು ನನಗೆ ಎಂತದ್ದು ಅಂತ ಅರ್ಥ ಆಗಲಿಲ್ಲ. ಶಹಬಾಸ್ ಕೊಟ್ಟೆ, ಶಹಬಾಸ್. ನನಗೆ ಸಂತೋಷ ಆಯ್ತು. ನನಗಾದ ಸಂತೋಷವನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದೇನೆ. ಒಡೆಯ, ನಿಮ್ಮ ಈ ಸಂತೋಷದ ಆಚರಣೆ ನಾಳೆ ನಮ್ಮಲ್ಲಿ ಏನಾದ್ರು ಸಂತಾಪದ ಆಚರಣೆ ಆಗ್ತದೋ ಅಂತ ನನಗೆ. ಆಗಬಹುದು. ಏಕೆಂದು ಹೇಳಿದ್ರೆ ನನ್ನ ಹೆಂಡತಿಗೆ ನಾನು ಒಂದೇ ಗಂಡ ಒಡೆಯ. ಹೌದೇನಾ? ನಿಮ್ಮ ಈ ನೀನು ಬೇಕಾದ್ರೆ ಮತ್ತೆ ಹೋಗಿ ಹೆಂಡತಿ ಕೇಳ್ಕೊಂಡು ಬಂದೆ ಹೇಳು, ತೊಂದರೆ ಇಲ್ಲ. ಅಲ್ಲ ಒಡೆಯ, ಅದು ನನಗೆ ಗೊತ್ತಿದ್ದೇ ಹೇಳುದು ಒಡೆಯ. ಹಾಗಾದ್ರೆ ನಿನಗಿನ್ನು ಅಂತಹ ಶಹಬಾಸ್ ಅಲ್ಲ, ನನ್ನ ಸಂತೋಷಕ್ಕೆ ಕಾರಣೀಕರ್ತ ನೀನಾದೆ. ಹೌದು ಒಡೆಯ, ನನ್ನ ವೈರಿಯ ಇಲ್ಲವನ್ನು ಅರಿತು ಬಂದವ ನೀನಾದೆ. ಹೌದು, ಬರೇ ಬಾಯಿ ಮಾತಿಂದ ಸಂತೋಷ ಆಯ್ತು ಅಂತ ಹೇಳಿ ಕಳಿಸುವವ ಅಲ್ಲ. ಅಲ್ಲ, ನಿನಗೆ ಒಂದು ಹಾರ ಹಾಕಬೇಕು ಅಂತ ಮನಸ್ಸುಟ್ಟು ಮುತ್ತಿನೇಕಾವಳಿಯ ಸರ ಸಾಲದು. ಬಿಚ್ಚು ಕೈಯಲ್ಲಿ ಕೊಟ್ಟದ್ದೇ ನನಗೆ ಅಷ್ಟು ಕಷ್ಟ ಆಯ್ತು. ಇನ್ನು ಮುಷ್ಟಿ ಹಿಡಿದ ಮೇಲೆ ಇನ್ನೇನು ಅಂತ ಹೆದರೋದ್ರಿ ಒಳಿಯ. ಮುದ್ರೆಯುಂಗುರ, ಇದು ಪಾರಿತೋಷಕವಾಗಿ ನಾನು ನಿನಗೆ ಕೊಟ್ಟಿರುವಂತಹದ್ದು. ಎಷ್ಟು ಹೊತ್ತಿಗೆ ಬೇಕಾದರೂ ನನ್ನನ್ನು ಕಾಣುವುದಕ್ಕೆ ಬಾ, ಮುಕ್ತ ಅವಕಾಶವನ್ನು ಒದಗಿಸಿ ಕೊಡ್ತಾರೆ. ಅವಕಾಶ ಕೊಟ್ಟರೆ ಮತ್ತೆ ಬರ್ತೇನೆ ಒಳಿಯ. ಅಲ್ಲ, ನನಗೆ ನಿನ್ನನ್ನು ಈಗ ಅನಿಸ್ತಾ ಇದೆ, ಇನ್ನೂ ಹೆಚ್ಚೆಚ್ಚು ಅವಕಾಶ ನೀನು ಕೊಡಬೇಕು ಅಂತ. ಮುಂದಿನ ದಿನಗಳಲ್ಲಿ ಸರಿಯಾಗಿ ಬಳಸುವ ನೀನು ತಯಾರಾಗ್ತೀಯೋಗು. Thank you.
ಬಯಲಿ ಎಂದು ಉತ್ತರ ಸಿಕ್ಕಿತೋಳ್ಳ ಸಿಕ್ಕಿತ ನನ್ನ ಬೇಹಿ ನಾಡುಗಳು ಓಡೋಡಿ ಬಂದು ಅರಿತ ವಿಷಯವನ್ನು ಅರುಹಿದ್ದಾರೆ ಓಹೋ ಕೂಳ ಕೌರವೇಂದ್ರ ನನ್ನ ಘಟಾಘಾತವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಯುದ್ಧದಲ್ಲಿ ಬೆದರಿ ರಣಕಣದಿಂದ ವಿಮುಖನಾದವ ಕಾಯ ದಾಸೆಗಾಗಿ ಅವ ಎಲ್ಲಿದ್ದ ದ್ವೈಪಾಯನ ಸರೋವರದಲ್ಲಿ ನಿಂತಿದ್ದಾನಂತೆ ಅಲ್ಲಿರುವಂತಹ ಆ ದುರ್ಯೋಧನ ಇಲ್ಲಿ ವಿಚಾರ ಮಾಡಬೇಕಾದಂತ ಅಂಶ ಒಂದಿದೆ ಏನಣ್ಣ ಕೇವಲ ಅವನ ಇರುವನ್ ಅರಿವುದು ಮಾತ್ರ ಇಲ್ಲಿ ವಿಶೇಷ ಅಲ್ಲ ಯಾವ ಸಂದರ್ಭದಲ್ಲಿಯೂ ಧರ್ಮವನ್ನು ಮೀರದೇ ಇದ್ದ ಹಾಗೆ ನಡೆಯಬೇಕಾದದ್ದು ನಮ್ಮ ಕರ್ತವ್ಯ ಈಗ ಅದಕ್ಕೆ ಬೇಕಾಗಿ ನಮ್ಮ ಮುಂದಿನ ನಡೆ ಏನು ಅನ್ನುವುದನ್ನ ಕೃಷ್ಣನನ್ನ ಕೇಳಿ ಆಲೋಚನೆ ಮಾಡೋಣ ಸ್ವಾಮಿ ಲಾಲಿಪುದು ಮಾತಾ ಸ್ವಾಮಿ ಲಾಲಿಪುದು ಮಾತಾ ಲೋಕ ವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ ಸ್ವಾಮಿ ಲಾಲಿಪುದು ಮಾತಾ ಪ್ರೇಮ ಭಕ್ತ ಸುಪ್ರೀತ ಸ್ವಾಮಿ ಲಾಲಿಪುದು ಪ್ರೇಮ ಭಕ್ತ ಸುಪ್ರೀತ ಕಾಮನಯ್ಯ ಮುಕುಂದ ಕೋಮಲಾಂಗ ಗೋವಿಂದ ಕಾಮನಯ್ಯ ಮುಕುಂದ ಕೋಮಲಾಂಗ ಗೋವಿಂದ ಸ್ವಾಮಿ ಸಮಸ್ಯೆಗೆ ಉತ್ತರ ಸಿಕ್ಕಿದ ಮೇಲೆ ಮುಂದೇನೆನ್ನುವ ಮತ್ತೊಂದು ಸಮಸ್ಯೆ ಆರಂಭವಾಗುವ ಎಲ್ಲ ಲಕ್ಷಣಗಳನ್ನು ನಾವು ಕಾಡ್ತಾ ಇದ್ದೇವೆ ಎಲ್ಲಿದ್ದಾನೆ ಎಂಬ ಚಿಂತೆಯಲ್ಲಿದ್ದ ನಿಮಗೆ ಅವ ಎಲ್ಲಿದ್ದಾನೆ ಎಂಬ ವಿಷಯ ತಿಳಿದಿದೆ ತಿಳಿದ ಮೇಲೆ ಇಲ್ಲಿಯವರೆಗೆ ಬಂದದ್ದು ಯಾಕೆ ಪ್ರಭು ನಿಜವಾಗಿ ಅವ ಎಲ್ಲಿದ್ದಾನೆ ಎಂಬ ವಿಷಯ ತಿಳಿದಲ್ಲಿಗೆ ಅವ ಇದ್ದ ಸ್ಥಳವೇ ನಮ್ಗೆ ಸಮಸ್ಯೆಯನ್ನು ತಂದಿಟ್ಟಿದ್ದು ಸ್ವಾಮಿ ಯಾವ ಸ್ಥಳ ಮತ್ತೇನು ಅಲ್ಲ ಅವ ಏನು ಮಾಡಿದ್ದಾನೆ ಗೊತ್ತುಂಟ ದುರುಳ ಗೌರವನೋರಂತೆ ಸರಸಿಯೊಳಡಗಿದವರ ತೆರನಾವು ತಿನ್ನು ನಮಗೆ ಸರಸಿಯೋಳ ಅಡಗಿದವರ ಕೈದು ಕೊಲ್ಲುವುದಾವ ತೆರ ನೀತಿದು ಬಾವ ಇರಿದು ಕೊಲ್ಲುವುದಾವ ತೆರ ನೀತಿಯದು ಬಾವ
ಇವತ್ತು ದ್ವೈಪಾಯನ ಸರೋವರದಲ್ಲಿ ಕಾಯದಾಸೆಗಾಗಿ ಬದುಕಬೇಕು ಎನ್ನುವಂತಹ ಒಂದೇ ಒಂದು ಅಪೇಕ್ಷೆಯಿಂದ ಇವತ್ತು ನಮ್ಮೆಲ್ಲರ ಕಣ್ಣು ತಪ್ಪಿಸಿ ಅಡಗಿಕೊಳ್ಳುತ್ತಿದ್ದಾನೆ ಎಂಬ ಸತ್ಯವನ್ನ ಭೀಮನ ಬೇವಿನ ಸೆರೆ ತಂದಿದ್ದಾನೆ. ಸರಿ, ನಮಗೆ ಸಮಸ್ಯೆಯಾದದ್ದು ಮತ್ಯಾಕ ಅಲ್ಲ. ಈ ರೀತಿ ರಣಕ್ಷೇತ್ರಕ್ಕೆ ಬೆನ್ನನ್ನ ತೋರಿಸಿ ಸೋತು ಈ ಹೀನ ದೀನ ಸ್ಥಿತಿಯಲ್ಲಿರುವಂತಹ ಅವನನ್ನ ಕೊಲ್ಲುವುದು ಯಾವ ಪರಿನೀತಿಗಳು ಎನ್ನುವ ಸ್ವಲ್ಪ ಸಮಾಧಾನ ಮಹಾರಾಯ. ಸಮಸ್ಯೆಗೆ ಪರಿಹಾರವನ್ನು ಹುಡುಕಿ ಇಲ್ಲಿ ಬಂದಿದ್ದೇವೆ. ಈ ಧರ್ಮ ಸೂಕ್ಷ್ಮಕ್ಕೆ ಉತ್ತರ ಬೇಕು ಅಂತಾದ್ರೆ ಧರ್ಮ ಪ್ರಭು ಅಚ್ಚುತ, ನಾವಿನ್ ಏನು ಮಾಡಬೇಕು ಸ್ವಾಮಿ? ನೀನೇ ಮಾರ್ಗ ತೋರಿಸಿ. ಧರ್ಮಜ ಕೇಳು
ಸಮಸ್ಯೆ ಬರುವುದು ಹೇಳು. ಯಾಕೆ ಹೇಳಿದೆ ಈ ಮಾತನ್ನ? ಪವಿತ್ರವಾದಂತಹ ಚಂದ್ರವಂಶದಲ್ಲಿ ಪಾಂಡು ಚಕ್ರವರ್ತಿ ಹಾಗೂ ಕುಂತಿದೇವಿಗೆ ಆ ಯಮನ ಅಂದ್ರೆ ಧರ್ಮಕ್ಕೆ ಪ್ರತಿಸ್ವರೂಪವೋ ಎಂಬಿರುವಂತಹ ಯಮಧರ್ಮರಾಯನ ಅಂಶದಿಂದ ಈ ಭೂಮಿಯ ಬೆಳಕನ್ನ ಕಂಡವ ನೀನು. ಹೌದು, ಧರ್ಮ ರಾಯ ಅಂತಲೇ ನಿನ್ನನ್ನು ಕರೆದರು. ಈ ಹಿಂದೆ ತ್ರೇತಾಯುಗದಲ್ಲಿ ಹೇಗೆ ರಾಮ ತನ್ನ ಚಾರಿತ್ರದಿಂದ ಲೋಕಮುಖದಲ್ಲಿ ಕಾಣಿಸಿಕೊಂಡನೋ ಹಾಗೆಯೇ ನೀನು ಕೂಡ ಈ ದ್ವಾಪರೆಯಲ್ಲಿ ನಿನ್ನ ಸತ್ಯ ಮತ್ತು ಧರ್ಮ ನಿಷ್ಠೆಯಿಂದ ನೀನೊಬ್ಬ ಧರ್ಮರಾಯ ಅಂತ ಕರೆಸಿಕೊಂಡವನಿದ್ದೀಯ. ಹಾಗೆ ಕರೆಸಿಕೊಂಡದಿಂದಲೇ ನಮಗೆ ಸಮಸ್ಯೆ ಉಂಟಾದದ್ದು. ಎಲ್ಲಿ ಆ ಹೆಸರಿಗೊಂದು ತುತಿ ಬಂದು ಹೋಗ್ತದೋ ಎಂಬ ಆತಂಕ. ಇಲ್ಲಿಯವರೆಗೂ ಆ ಯೋಚನೆಯಲ್ಲಿಯೇ ಇದ್ದವ ನೀನು. ಹೌದು, ಧರ್ಮಕ್ಕೆ ಚ್ಯುತಿ ಬರುವುದು ಯಾವಾಗ? ಆಡಿದ ಮಾತನ್ನ ಅಥವಾ ಮಾಡುವಂತಹ ಕಾರ್ಯವನ್ನ ತಪ್ಪಿದಲ್ಲಿ. ಆದ್ರೆ ಇಲ್ಲಿ ಹಾಗಾಗ್ಲಿಲ್ವಲ್ಲ, ನೀವು ತಪ್ಪಬಾರದು ಎಂಬ ಕಾರಣಕ್ಕಾಗಿಯೇ ಧರ್ಮವ ಉಳಿಸಲಿಕ್ಕಾಗಿ ಧರೆಗಿಳಿದು ಬಂದಂತಹ ನಾನೇ ಆಡುತ್ತಾ ಇರುವ ಮಾತು. ಈಗಾಗಲೇ ಗೀತೋಪದೇಶವನ್ನು ಮಾಡಿ ಪ್ರಪಂಚ ಮುಖಕ್ಕೆ ಸತ್ಯ ಧರ್ಮ ಏನು ಎಂಬುದನ್ನ ಕಾಣಿಸಿಕೊಟ್ಟವನಿದ್ದೇನೆ. ನಿನಗೆ ಪ್ರತ್ಯೇಕವಾಗಿ ಅದನ್ನ ಹೇಳುವ ಅವಶ್ಯಕತೆ ಇಲ್ಲ. ಯಾಕೆ? ಧರ್ಮವನ್ನ ಚಾಚೂ ತಪ್ಪದೆ ನಡೆಸಿಕೊಂಡು ಬಂದವ ನೀನು. ಕ್ಷತ್ರಿಯರಾದವರಿಗೆ ಆರ್ತ ಸಂರಕ್ಷಣೆ, ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ, ಈ ಧರ್ಮ ಅದು. ಅಂತಹ ಆ ಧರ್ಮವನ್ನ ಮೀರಬಹುದು. ಯಾಕೆ ಕೇಳಿದೆ ಈ ಮಾತನ್ನ? ಧರ್ಮರಾಯ ಆತ ಹೋಗಿ ನೀರಿನಲ್ಲಿ ಮುಳುಗಿದ್ದಾನೆ. ಎಲ್ಲರನ್ನು ಕಳೆದುಕೊಂಡ ಮೇಲೆ ಏಕಾಂಗಿಯಾದಂತಹ ಸುಯೋಧನ ಬದುಕಬೇಕು ಎಂಬ ಅಪೇಕ್ಷೆಯಿಂದ ಹೋಗಿ ನೀರಲ್ಲಿ ಮುಳುಗಿದ್ದಾರೆ. ಬದುಕಬೇಕು ಎಂಬ ಆಸೆ ಅವನಿಗೆ ಬಂದದ್ಯಾಕೆ? ಎಲ್ಲರನ್ನ ಕಳೆದುಕೊಂಡ ಮೇಲೆ ಅಲ್ಲಿಯವರೆಗೆ ಸ್ವಯಮೇವ ಮೃಗೇಂದ್ರತ ಎಂಬ ರೀತಿಯಲ್ಲಿ ಆಡಳಿತವನ್ನ ನಡೆಸಿದವ ಕೌರವ. ಆದ್ರೆ ಅವನ ದುಷ್ಟತನವೇ, ಅವನ ದೌಷ್ಟ್ಯವೇ ಅವನಿಗೆ ಈ ಪರಿಸ್ಥಿತಿಯನ್ನ ತಂದೊಟ್ಟಿದೆ. ಆತ ದುಷ್ಟನಲ್ಲದೆ ಹೋಗಿದ್ರೆ ನೀರಿನಲ್ಲಿ ಹೋಗಿ ಮುಳುಗಿ ತನ್ನ ಜೀವವನ್ನ ಉಳಿಸಿಕೊಳ್ಳುವಂತಹ ಪ್ರಮೇಯ ಬರುತ್ತಿತ್ತ ಹೇಳು. ಹಾಗಾಗಿ ಅಂತಹ ದುಷ್ಟನನ್ನ ಹೋಗಿ ಕೊಲ್ಲುವುದೇ ನ್ಯಾಯ. ನಾನು ಹೋಗ್ತೇನೆ. ಅಲ್ಲ, ಸ್ವಲ್ಪ ಕೇಳಲೇಬೇಕಾದ್ರೆ ನ್ಯಾಯ ಮುಗೀತಲ್ಲಿಗೆ. ದೇವರೇ, ಆದ್ರೂ ಸಮಸ್ಯೆಯಲ್ಲಿಗೆ ಬಗೆಹರಿಯುವುದಿಲ್ಲ. ಕೂಳರ ಮತಿಸಿ ಸುಶೀಲರ ಪರೆಯುವುದು ನಮ್ಮ ಧರ್ಮ. ಹೌದು, ಅದೇ ಕಾಲಕ್ಕೆ ಹೀಗೆ ಸೋತವನನ್ನ, ಹೀಗೆ ಅನಾಥ ಸ್ಥಿತಿಯಲ್ಲಿರುವಂತಹ ಒಬ್ಬನೊಬ್ಬನನ್ನ ಕೊಲ್ಲುವುದು ಎಷ್ಟರ ಮಟ್ಟಿಗೆ ಧರ್ಮ ಆದೀತು? ಧರ್ಮ ಯಾಕೆ ಕ್ಷಮೆಗೆ ಅರ್ಹರಲ್ಲ ಅಂತ ನಾನು ಆಲೋಚನೆ ಮಾಡ್ತೇನೆ. ಧರ್ಮ ಸೂಕ್ಷ್ಮವನ್ನ ಅರಿತು ಮಾತನಾಡು ಧರ್ಮಜ. ಹುಲ್ಲು ಕಟ್ಟಿ ಕಚ್ಚಿದವನನ್ನ, ನೀರಿನಲ್ಲಿ ಮುಳುಗಿದವನನ್ನ ಕೊಲ್ಲಬಾರದು ಅಂತ ಧರ್ಮಶಾಸ್ತ್ರ ಹೇಳುತ್ತದೆ. ಆದ್ರೆ ಅವನು ವಧಾರ್ಹನೇ ಹೊರತು ಶಿಕ್ಷಾರ್ಹನಲ್ಲ. ಯಾಕಾಗಿ ಗೊತ್ತಾ? ಈ ಹಿಂದೆ ಮಾಡಿದ ಕಾರ್ಯ ನಿಮ್ಮ ವಿಭಿನ್ನ ಕಟ್ಟಿದ
ಕಪಟದಿ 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 ದ್ಯೋತವಾಡಿ ನಿಮ್ಮ ವಿಪಿನಗೆ ಕ್ಷಮೆಯಲ್ಲದೇ ವಧೆಯಾಗಬೇಕು. ಇದು ನನ್ನ ಅಂತರಂಗದಲ್ಲಿ ಮೂಡಿದಂತಹ ಆತಂಕ. ಧರ್ಮನಂದನ, ಅನ್ನಕ್ಕೆ ವಿಷ ಹಾಕುವವರನ್ನ, ಮನೆಗೆ ಬೆಂಕಿ ಇಡುವವರನ್ನ ಅದು ಮಾಡಿದ್ದು ಹೌದಾ?
ಹಾವಿನ ಕೈಯಲ್ಲಿ ಕಚ್ಚಿಸುವಂತೆ ಮಾಡಿದವನನ್ನ ಏನು ಹೇಳಬೇಕು? ಆತ ತಾಯಿ ಅಂತ ಹೇಳಬೇಕು. ಅಂತಹ ಆತ ತಾಯಿಯರಿಗೆ ಭುವಿಯಲ್ಲಿ ಬದುಕುವಂತಹ ಯೋಗ ಭಾಗ್ಯ ಇವೆರಡೂ ಇಲ್ಲ. ಮತ್ತೆ ಹೇಳಿದೆಯಲ್ಲ, ಅದೆಲ್ಲವನ್ನ ನಿಮ್ಮ ಕುರಿತಾಗಿಯೇ ಮಾಡಿದ್ದಾನೆ. ನಿಮ್ಮ ಕುರಿತಾಗಿಯೇ ಮಾಡಿ. ಮತ್ತೆ ದ್ಯೂತವನ್ನ ಏರ್ಪಡಿಸಿದ, ಏರ್ಪಡಿಸಿದ ದ್ಯೂತ ಮೊದಲು ಸರಸಕ್ಕಾಗಿ ದ್ಯೂತ ಅಂತ ಹೇಳಿ ಆಮೇಲೆ ಪಣಕ್ಕಿಟ್ಟು ಒಂದೊಂದಾಗಿ ನೀವು ಕಳೆದುಕೊಳ್ಳುವಂತೆ ಮಾಡಿದ. ಹೇಗೆ? ಕುತಂತ್ರದಿಂದ ನಿಮ್ಮಲ್ಲಿ ದ್ಯೂತವನ್ನ ಆಡಿದವ ನೀನು. ಕೌರವನ ಪಕ್ಷದಲ್ಲಿ ಮಾಮ ಶಕುನಿಯಿಂದ ದ್ಯೂತವನ್ನ ಆಡಿಸಿದ. ಅವ ಶಕುನಿಯಲ್ಲ, ಗುರುಕುಲಕ್ಕೆ ಹಿಡಿದ ಶನಿಯವ. ಅಂತಹ ಶನಿಯೇ ಹೆಗಲೇರಿದ ಮೇಲೆ ಬದುಕುಂಟ ಹೇಳು. ಹಾಗೆ ಅವನ ಮೂಲಕವಾಗಿ ದ್ಯೂತವನ್ನಾಡಿಸಿ ನಿಮ್ಮ ಎಲ್ಲದನ್ನ ಕಳೆದುಕೊಂಡರೂ ಸಹ ಮನೆಯಲ್ಲಿ ಉಳಿದದ್ದು ಯಾರು? ಪಾಂಚಾಲಿ ಮಾತ್ರ. ಹಾಗಂತ ಪಾಂಚಾಲಿಯನ್ನ ದ್ಯೂತಕ್ಕಿಡಬಹುದು? ನೀನು ಧರ್ಮಶಾಸ್ತ್ರವನ್ನು ಅರಿತವ, ಹಾಗೆಯೇ ದ್ರೌಪದಿಯು ಧರ್ಮಶಾಸ್ತ್ರವನ್ನು ಅರಿತವಳೆ. ತನ್ನತ ಸೋತ ಮೇಲೆ ಪರರಂ ಕಣಕ್ಕಿರಿಸುವುದೇ ಧರ್ಮ ಅಂತ ಕೇಳಿದಳು. ಯಾಕೆ? ಆ ಪಣಕ್ಕೆ ದ್ರೌಪದಿಯನ್ನ ಇಡುವಂತಹ ಸಂದರ್ಭದಲ್ಲಿ ನಿನ್ನನ್ನೇ ನೀನು ಕಳೆದುಕೊಂಡವ. ಹಾಗಿದ್ದ ಮೇಲೆ ಅವಳು ಕೇಳಿದಂತಹ ಒಂದು ಪ್ರಶ್ನೆಗೂ ಉತ್ತರಿಸದೆ ಹೋದಂತಹ ಪ್ರಾಜ್ಞರಿದ್ದ ಸಭೆ ಅದು. ಮತ್ತೆ ಕೇವಲ ಅಷ್ಟಕ್ಕೆ ಮುಗಿಯಲಿಲ್ಲ, ಕರ್ಣ ಆಡಿದ ಮಾತೇನು? ರಾಜಹಂಸದ ನಗ್ನ ಶರೀರವನ್ನ ನೋಡೋಣ ಕೌರವ ಅಂತ ಕಾಂಕ್ಷಿಸಿದವ ಕರ್ಣ. ಆ ಕರ್ಣನ ಮಾತಿನಂತೆ ಸುಯೋಧನ ಅಲ್ಲ ದುರ್ಯೋಧನ, ಅವ ತಮ್ಮ ದುಶಾಸನನ ಮೂಲಕವಾಗಿ ದ್ರುಪದಜೆ ಸೀರೆಯನ್ನ ಎಳೆಸುವುದಕ್ಕೆ ಪ್ರಯತ್ನಿಸಿದ. ಸಾಧ್ಯವಾಗದೇ ಹೋಯಿತು. ಅಕ್ಷಯಾಂಬರ ವಿಲಾಸವೇ ಅಲ್ಲಿ ನಡೆದು ಹೋಯಿತು. ಯಾಕೆ? ನೀವೆಲ್ಲರೂ ಕೈ ಸೋತ ಮೇಲೆ ಕೃಷ್ಣ ನೀನೇ ನನಗೆ ಗತಿ ಅಂತ ನನ್ನನ್ನು ಬೇಡಿಕೊಂಡಾಗ ತಂಗಿ ದ್ರೌಪದಿಗೆ ಬೇಕಾದಂತಹ ಉಪಯೋಗವನ್ನು ಅನುಕೂಲವನ್ನ ಮಾಡಿಕೊಡುವುದು ನನ್ನ ಧರ್ಮ ಎಂಬ ಕಾರಣಕ್ಕಾಗಿ ಅಕ್ಷಯಾಂಬರ ವಿಲಾಸವನ್ನು ಮಾಡಿದೆ. ಆಮೇಲೆ ನೀವು ಅಲ್ಲಿಂದ ದ್ರೌಪದಿಯ ಅಂಬೋಣದಂತೆ ಅಲ್ಲ ಧೃತರಾಷ್ಟ್ರ ದ್ರೌಪದಿಗೆ ಕೊಟ್ಟಂತಹ ಎರಡು ವರಗಳ ಮೂಲಕ ಸರ್ವಸ್ವವನ್ನ ಪಡೆದು ಇಂದ್ರಪ್ರಸ್ಥಕ್ಕೆ ಮರಳುವ ಅಷ್ಟರಲ್ಲಿ ಇನ್ನೊಂದು ಕರೆಯನ್ನ ದ್ಯೂತಕ್ಕಾಗಿ ಕಳುಹಿಸಿಕೊಂಡ. ಆ ದ್ಯೂತದಲ್ಲಿ ಎಲ್ಲವನ್ನ ಕಳೆದುಕೊಂಡು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಅನುಭವಿಸಿದವರು ನೀವು. ನಾವು ಎಲ್ಲ ಒಪ್ಪಿಕೊಳ್ಳುತ್ತೆ, ನೀವೆಲ್ಲ ಅಪರಾಧ ಮಾಡಿದ್ದು ಹೌದು. ಏನೇ ಇದ್ದದಿದ್ರು ಅವ ನಮ್ಮ ಬಂಧು ಸ್ವಾಮಿ. ಕೇಳುವುದು ಸಣ್ಣ ಪ್ರಶ್ನೆ ಆದ್ರೂ ಉತ್ತರ ಬಹಳ ದೊಡ್ಡದು ಬರ್ತಾ ಇದೆ. ಒಟ್ಟು ಇಲ್ಲಿಯೇ ಸಮಯ ಕಳೆದ ಅವನ ಆಯುಷ್ಯ ಹೆಚ್ಚು ಮಾಡಿಬಿಡ್ತಾರ ಅಂತ ಒಂದು ಅನುಮಾನ. ಎಷ್ಟೇ ಆಯುಷ್ಯ ಹೆಚ್ಚಾದ್ರೂ 18ನೇ ದಿನಕ್ಕೆ ಕುರುಕ್ಷೇತ್ರವನ್ನು ಮುಗಿಸ್ತೇನೆ ನಾನಿದ್ದೇನೆ. ನಾನು ನಿನಗೆ ದಾರಿ ದೀಪ ಹೌದು ಅಂತ ಆದ್ರೆ ನನ್ನ ಮಾತಿನಂತೆ ಇಲ್ಲಲ್ಲ, ನೇರವಾಗಿ ಅಲ್ಲಿ. ಅವ ಜಲಸ್ತಂಭನ ವಿದ್ಯೆಯನ್ನ ಅರಿತು ಅಲ್ಲಿ ಕುಳಿತವ. ಯಾವ ವಿದ್ಯೆ ಗೊತ್ತಿಲ್ಲ, ನೇರವಾಗಿ ನೀರು ನೀರಿಗೆ ಹಾರದ್ರೆ
ನೀನು ಬರದೆ ನಾವು ಅಲ್ಲಿಗೆ ಬರಬೇಕಾಗ ನಾವು ಅಲ್ಲಿಗೆ ಹೋದ್ಮೇಲೆ ಅವನ ಸ್ತಂಭನವೇ ಕೆಟ್ಟು ಹೋಗ್ತದೆ ಅದು ಹೇಳುವುದು ಮೇಲೆ ಬರೋದು ಬರೋದೇ ಹಾಗಾಗಿ ಅಣ್ಣನ ನಿರ್ದೇಶನದಂತೆ ನಾನು ಕರೀತೇನೆ ಯಾರು ಬಾರದೇ ನಾನು ಕರೀತೇನೆ ಓಹಾ ಶೂರನಿಗೆ ಭೂಷಣಪ್ರಾಯವಾದದ್ದಲ್ಲ ಇದು ಕೇವಲ ನಿನಗೆ ಮಾತ್ರ ಅವಮಾನ ಅಲ್ಲ ಇಡೀ ಕ್ಷತ್ರಿಯ ಕುಲಕ್ಕೆ ಅವಮಾನಕರವಾದಂತಹ ಸಂಗತಿ ಹಾಗಾಗಿ ಈ ರೀತಿ ಮುಳುಗಬೇಡ ಬಾ ಬಾ ರಾಜ್ಯವನ್ನು ಪಡೆಯುವಂತೆ ದೇವ್ರೆ ನೋಡುವುದು ಬೇಡ ಯಾಕೆ ಪರಿಣಾಮ ಇಷ್ಟೇ ಆಗುತ್ತದೆ ಎಂದು ನನಗೆ ಮೊದಲೇ ಗೊತ್ತಿದೆ ಯಾಕೆಂದ್ರೆ ಅಲ್ಲಿ ಮುಳುಗಿದವ ಅಧರ್ಮಕ್ಕೆ ರಾಜ ಇಲ್ಲಿ ಕರೀತಾ ಇದ್ದವ ಧರ್ಮಕ್ಕೆ ರಾಜ ಆ ಅಧರ್ಮಿಯ ಮೇಲೆ ಈ ಧರ್ಮೀಯ ಮಾತು ಪರಿಣಾಮ ಬೀರ್ಲಿಕ್ಕಿಲ್ಲ ಮತ್ತೆ ಅಣ್ಣ ಇದು ಹೇಗಾಯ್ತು ಗೊತ್ತ ಹೇಗಾಯ್ತು ಒಳ್ಳೆ ಸಭೆ ಸಮಾರಂಭದಲ್ಲಿ ಸ್ವಾಗತ ಭಾಷಣ ಮಾಡಿದಾಗಾಯ್ತು ಇದೆಲ್ಲ ಪರಿಣಾಮ ಆಗುವುದಿಲ್ಲ ಅವಾಗ ಆನಂದ ಪಡ ಅದೆಲ್ಲ ಪರಿಣಾಮವೇ ಆಗುವುದಿಲ್ಲ ಮುಗೀತು ಅಲ್ಲಿ ಅದು ನಮ್ಮ ಪ್ರಯತ್ನ ಫಲ ಸಿಗಲಿಲ್ಲ ಆಯ್ತು ನಿಮಗೆ ಯಾರೋ ಕೊಟ್ಟರು ಸ್ಫೂರ್ತಿ ಕೌರವೇಶ್ವರ ಪಂಚಪಾಂಡವರಲ್ಲೂ ಒಬ್ಬನಾದ ಅರ್ಜುನ ಮೂರು ಲೋಕದ ಗಂಡು ಎನಿಸಿಕೊಂಡಂತ ಪಾರ್ಥ ಕರೆಯುತ್ತಾ ಇದ್ದೇನೆ ಧೈರ್ಯವಿದ್ರೆ ಎದ್ದು ಬಾರ ಈಗ ಬರ್ಬೇಕು ಯಾಕೆ ತ್ರಾಸವತ್ವ ಕರೆದಿದ್ದಾನೆ ಅರ್ಜುನ ಬಹಳ ತ್ರಾಸಾದ್ರೂ ಬಿಡ್ಲಿಲ್ಲ ಹೌದು ಅಲ್ವಾ ಆದ್ರೆ ಇದು ಹೇಗಾಯ್ತು ಗೊತ್ತ ಬಾವ ಹೇಗಾಯ್ತು ಅವ ಏನೇ ತ್ರಾಸ ಆಗ್ಲಿ ಇವನ ಮಾತು ಎನ್ನುವುದು ಒಳ್ಳೆ ಸಭೆಯಲ್ಲಿ ವರದಿ ವಾಚನ ಮಾಡಿದ ಹಾಗಾಯ್ತು ಇದು ಪರಿಣಾಮ ಆಗುವುದಲ್ಲ ಮೂರು ಲೋಕದ ಗಂಡ ಹೌದು ಅಂತ ನಮಗೂ ಗೊತ್ತು ಅವನಿಗೂ ಗೊತ್ತು ಆದ್ರೆ ಇದೆಲ್ಲ ಪರಿಣಾಮ ಆಗ್ಲಿಕ್ಕಿಲ್ಲ ಹಾಗಂತ ಅವ ಬರದೇ ಇರುವುದಕ್ಕೆ ಇನ್ನೂ ಒಂದು ಕಾರಣ ಇರಬಹುದು ಅವ ಹೇಳಿದನಲ್ಲ ಚಕ್ರವರ್ತಿ ಅಂತ ಅದು ಅವನಿಗೆ ಅವನೇ ಘೋಷಣೆ ಮಾಡಿಕೊಂಡದ್ದು ಚಕ್ರವರ್ತಿ ಅಂತ ಯಾರು ಹೇಳಲಿಲ್ಲ ಹಾಗಾಗಿ ಅದು ಭವಿಷ್ಯತ್ ಆಗ್ಲಿಲ್ವೇನು ಖಂಡಿತ ಖಂಡಿತ ಅದು ಅಲ್ಲವೇ ಅಲ್ಲ ಇವನ್ ನೋಡಿದ್ರೆ ಚಕ್ರವರ್ತಿ ಅವನ ಚಕ್ರ ತಿರುವ ಇವನು ಅಂತ ಗೊತ್ತಾಗಲಿಲ್ಲ ಹಾಗಾಗಿದೆ ಇದು ಇವನಿಂದಲೂ ಆಗ್ಲಿಕ್ಕೆ ಮತ್ತೆ ಯಾರಿಗೆ ಅದು ಮಾಡೋ ಅದು ಮಾಡೋ
ನಿನಗೆ ಧೈರ್ಯವೇ ಇದ್ದದ್ದಾದರೆ ನನ್ನ ಜೊತೆ ಯುದ್ಧಕ್ಕೆ ಬಾರ. ಮರ್ಯಾದೆ ಇದ್ರೆ ಈಗ ಬರ್ಬೇಕು. ಕಡೆ ನಿರೀಕ್ಷೆ ಇಟ್ಕೊಳ್ಳೋದು ಬೇಡ. ಒಟ್ಟಾರೆ ಊರಿಗೆ ಬಂದ ಅವಕಾಶ ಬೇಕು, ಕರೀಲಿ ಅಂತ ನಾನು ಸುಮ್ಮನಿದ್ದೆ. ಬಂದವರು ಹಾಗೆ ಹೋಗೋದು ಬೇಡ ಅಂತ. ಯಾಕೆ ಗೊತ್ತಾ? ತಪ್ಪಾಡ್ಲಿಲ್ಲ, ಆಡಿದ ಮಾತು ಸರಿಯಾಗಿ ಆಡಿದ್ದಾನೆ. ಆ ಸ್ವರ ನೀರಿನ ಆಳಕ್ಕೆ ಹೋಗಿ ಮುಟ್ಲೇ ಇಲ್ಲ, ಅದು ಹಾಗಾಗಿ ಬರಲಿಲ್ಲ. ಮತ್ತೇನಲ್ಲ, ಈಗ ಇವರೆಲ್ಲ ಕರೆದಾಯ್ತು. ನಾನೊಬ್ಬ ಇದ್ದೇನಲ್ಲ, ಒಂದು ಪ್ರಯತ್ನ ಮಾಡಬಹುದು. ದೇವರು ಬರೇ ಪಾಂಡವರಿಗೆ ಅಧ್ಯಕ್ಷರಲ್ಲ, ಲೋಕಾಧ್ಯಕ್ಷರು. ನೋಡಿ, ಯಾವುದೇ ಸಭೆಯಲ್ಲಾಗ್ಲಿ ಅಧ್ಯಕ್ಷರ ಮಾತಿಗೆ ಬೆಲೆ ಹೆಚ್ಚು. ಈಗ ಅಧ್ಯಕ್ಷರ ಮಾತು ಬರಲಿ, ಕೇಳೋಣ. ದೇವರೇ, ಅಧ್ಯಕ್ಷರಾಗಿ ಎರಡು ಮಾತು. ದೇವರಾದ ನಿಮ್ಮಲ್ಲಿ ನನ್ನದೊಂದು ಸಣ್ಣ ಪ್ರಾರ್ಥನೆ, ಏನು ದೇವ್ರ ಮಾತಿಗಾದ್ರೂ ಕೌರವ ಮೇಲೆ ಬರುವಾಗಲಿ. ಅಲ್ಲ, ದೇವ್ರ ಮಾತಿಗೆ ಬರ್ತಾನ ಇಲ್ವಾ ಅಂತ ನೋಡುದಿದ್ರೆ ಕರಿಬೇಕಲ್ಲ. ಕರೆದೇ ಬರ್ಬೇಕು. ಅದೇ ನೋಡೋಣ, ನೀನ್ ಹೇಳಿದಾಗೆ ನೋಡೋಣ. ತಪ್ಪು ತಿಳಿಯಬೇಡಿ, ಈ ನಿಮ್ಮ ಮಾತು ನಮಗೆಲ್ಲ ಹೆಚ್ಚು ಕಡಿಮೆ ಅರ್ಥ ಆಗ್ತದೆ. ನೀರಿನ ಆಳದಲ್ಲಿದ್ದ ಅವನಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಗೊತ್ತಿಲ್ಲ. ಎಲ್ಲವ ಬಂಡರ ಭಾವ ಅಂತ ಕರೆದ್ರಿ ನೀವು. ಇಲ್ಲಿ ನಾವು ನಿಮಗೆ ಭಾವ, ನೀವು ನಮಗೆ ಭಾವ, ನಿಮಗೆ ಕೌರವನೂ ಭಾವ, ಕೌರವನಿಗೆ ನೀವು ಭಾವ. ಇಲ್ಲಿ ಭಾವಂದಿರೇ ಹೆಚ್ಚಿರುವುದರಿಂದ ಆ ಬಂಡರ ಭಾವ ಹೇಗೆ ಅಂತ ಗೊತ್ತಾಗುವುದಿಲ್ಲ, ಅವನಿಗೆ ಸಮಸ್ಯೆ ಆಗ್ಬೋದು ಅಂತ. ಎಲ್ಲ ಸಂಬಂಧಗಳಲ್ಲೂ ಅಣ್ಣ ತಮ್ಮ, ತಂದೆ ತಾಯಿ, ತಂದೆ ಮಗ ಅಥವಾ ತಾಯಿ ಮಗ. ಆದ್ರೆ ಈ ಭಾವ ಎಂಬ ಸಂಬಂಧವೇ ಅಷ್ಟು ಹತ್ತಿರದ್ದು. ಈಚೆ ಇದ್ದವ ಭಾವ ಅಂತ ಕರೆದ್ರೆ ಆಚೆ ಇದ್ದವ ಭಾವ ಅಂತಲೇ ಕರಿಬೇಕು, ಮತ್ತೆ ಬೇರೆ ಕರಿಲಿಕ್ಕೆ ದಾರಿ ಇಲ್ಲ. ಅದಕ್ಕಾಗಿ ವಿವರಣೆ ಬೇಕು ಅಂತ ಹೇಳಿದ್ರು. ಅಂಡರ ಭಾವ ಹೇಗೆ? ಇವನ ತಂಗಿ ದುಶ್ಶಲೆಯನ್ನ ಆ ಜಯದ್ರಥನಿಗೆ ಕೊಟ್ಟ, ಕೊಟ್ಟ ಮೇಲೆ ಮದುವೆಯ ನಂತರದಲ್ಲಿ ಬಹುಶಃ ಜಯದ್ರಥ ಮನೆಯ ದಾರಿಯನ್ನೇ ಮರೆತು ಬಿಟ್ಟ, ಮಾವನ ಮನೆಯಲ್ಲಿಯೇ ಉಳಿದ, ಅಂಥವನಿಗೆ ಭಂಡ ಅಂತ ಹೇಳಿದೆ. ಇನ್ನು ಏನನ್ನ ಹೇಳಬೇಕು? ಹಾಗಾಗಿ ಆ ಭಂಡನಿಗೆ ಇವ ಭಾವನಾದ್ದರಿಂದ ಭಂಡರ ಭಾವ. ಮದುವೆ ಆದಮೇಲೆ ಸ್ವಂತ ಮನೆಗೆ ಹೋಗದೆ ಯಾರು ಮಾವನ ಮನೆಯಲ್ಲಿಯೇ ಇರ್ತಾರೋ ಅಂತವರಿಗೆ ಬಂಡರು ಅಂತ ಹೇಳ್ತಾರಂತೆ. ದೇವ್ರ ಮಾತು ನನ್ನ ಮಾತಲ್ಲ ಇದು, ನೋಡೋಣ. ಈ ಮಾತವ್ರು ಯಾರಾದ್ರೂ ಇದ್ರಿ ಈ ಹೊತ್ತೆ ಅಲ್ಲಿಂದ ಹೊರಡ್ಬೇಕು. ಹೌದು, ಚಿತ್ರಸೇನ ಗಂಧರ್ವ ಇವನ ಹೆಡೆಮುರಿಯನ್ನ ಕಟ್ಟಿ ಎಳೆದೊಯ್ಯುತ್ತಿರುವಂತಹ ಸಂದರ್ಭದಲ್ಲಿ ಇವನ ಸತಿ ಭಾನುಮತಿ ಬಂದು ಧರ್ಮರಾಯನ ಪದವನ್ನ ಹಿಡಿದು ಆಡಿದ ಮಾತೇನು? ನನ್ನ ಪತಿಯನ್ನ ಉಳುಹಿಸಿಕೊಡಿ ಅಂತ. ಹಾಗಾಗಿ ನಾಗಪಾಶದಿಂದ ಬಂಧಿಸಿಕೊಂಡು ಹೋಗುತ್ತಿರುವಂತಹ ಚಿತ್ರಸೇನನ ಎದುರಿಗೆ ಅರ್ಜುನ ಹೋಗಿ ಯುದ್ಧವನ್ನ ಮಾಡಿ ಕೌರವನನ್ನ ಬಿಡಿಸಿಕೊಟ್ಟ. ಆ ಸಂದರ್ಭದಲ್ಲಿ ಅವನೊಟ್ಟಿಗಿದ್ದಂತಹ ಕರ್ಣಾದಿಗಳು ಆ ಕರ್ಣ ವಿಕರ್ಣನ ರಥಕ್ಕೆ ಹಾರಿ ನೇರವಾಗಿ ಹಸ್ತಿನಾವತಿಯನ್ನ ಸೇರಿದವ. ಅಂಥವರಿಗೆ ಷಂಡ ಅಂತ ಹೇಳಿದ. ಇನ್ನೇನನ್ನ ಹೇಳಬೇಕು? ಖಂಡಿತ. ಮತ್ತೆ ಆ ಷಂಡನಿಗೆ ಇವ ಒಡೆಯ, ಮತ್ತೆ ಹೇಡಿಗಳೊಡೆಯ. ಯಾಕೆ?
ಈ ಹಿಂದೆ 13ನೆಯ ದಿನ ಅಭಿಮನ್ಯುವಿನ ಹಿಂಬದಿಯಿಂದ ನಿಂತು ಕರದ ಚಾಪವನ್ನು ಕತ್ತರಿಸಿದ್ದಲ್ಲದೆ ಕೈಗಳನ್ನು ತುಂಡರಿಸಿದರು ಪಾಪಿಗಳು. ಒಬ್ಬ ವೀರ ಯೋಧ ಅಂತಾದರೆ ಹಿಂಬದಿಯಿಂದ ಯುದ್ಧ ಮಾಡುವುದಲ್ಲ, ಇದಿರುಗಳಿಂದ ಎದುರಿಸಬೇಕಿತ್ತು. ಅಂತಹ ಭಾರತ ವೀರ ಅಭಿಮನ್ಯುವನ್ನ ಕಳೆದುಕೊಂಡ ಮಾವನಾಗಿ ಆಡ್ತಾ ಇದ್ದೇನೆ, ಇಳೆಯೊಳು ಹೇಗೆ ಕಳಡೆಯ. ಈ ಕೌರವೇಶ್ವರ ಈ ಹಿಂದೆ ಸಂಧಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ನನ್ನನ್ನ ಕಟ್ಟುವುದಕ್ಕಾಗಿ ಪ್ರಯತ್ನಿಸಿದವ. ಏ ಕೌರವ, ಅಂದು ನಿನ್ನ ಕೈಗೆ ನಾನು ಸಿಕ್ಕದೇ ಹೋದೆ, ಇಂದು ಯಾವ ಚಮತ್ಕಾರವೂ ಇಲ್ಲ, ಎಲ್ಲದನ್ನ ತೊರೆದು ನಿಂತಿದ್ದೇಳೆ, ಬಂದು ನನ್ನನ್ನು ಕಟ್ಟು. ಬಾ ಬಂದ ನೋಡು. ನೀರಿನಲ್ಲಿದ್ದ ಒಂದು ಕಪ್ಪೆ ಮೇಲೆ ಹಾರಿ ಹೋಯ್ತು ಅದು. ಅದಕ್ಕೂ ಹೆಚ್ಚು ಪರಿಣಾಮ ಏನೂ ಆಗಲಿಲ್ಲ. ಯಾಕೆ ದೇವರ ಮಾತು ಇದು? ದೇವರೇ, ವಿಷಯ ಎಲ್ಲವೂ ಹೌದು, ನಿಮ್ಮನ್ನು ಕಟಾಕುವುದಕ್ಕೆ ಬಂದದ್ದು ಹೌದು ಕೌರವ, ಕಟ್ಟುವುದಕ್ಕೆ ಅವನಿಂದ ಆಗ್ಲಿಲ್ಲ, ಯಾಕೆಂದ್ರೆ ನೀವು ದಾಮೋದರ, ಅಲ್ಲಿಯೂ ಆಗ್ಲಿಲ್ಲ ನಿಮ್ಮನ್ನು ಕಟ್ಟುವುದಕ್ಕೆ. ಇನ್ನು ಯಾವ ವಿಷಯವೂ ಸುಳ್ಳಲ್ಲ, ನೀವು ಕರೆದದ್ದು ಬಹಳ ಮೃದುವಾಯ್ತು ಸ್ವಾಮಿ, ಗಡಸು ಸಾಕಾಗ್ಲಿಲ್ಲ. ಅವನನ್ನು ಕರೆಯುವುದು ಯುದ್ಧಕ್ಕೆ, ಊಟಕ್ಕೆ ಬಾ, ಹಬ್ಬದ ಊಟಕ್ಕೆ ಬಾ ಅಂತ ಕರೆಯುವುದಲ್ಲ ನಾವು, ಅಲ್ಲಿ ಗಡಸು ತನಬೇಕಿತ್ತು. ನಾವು ಒಟ್ಟಿಗೆ ಊಟ ಮಾಡೋ ಅಭ್ಯಾಸ. ಮೃದುತ್ವ ಅಲ್ಲ ನಿಮಗೆ ಬಿಡಿ, ಮೃದುತ್ವ ಅದು ಹೆಚ್ಚಾಯ್ತು, ಅದು ನಿಮ್ಮ ತಪ್ಪಲ್ಲ. ಎಷ್ಟಂದ್ರು ಬೆಣ್ಣೆ ತಿಂದು ಬಾಯಿ, ಇದಕ್ಕೂ ಗಟ್ಟಿ ಮಾತು ಬರ್ತದ. ಜೊತೆಗೆ ಸದಾ ಲಲನೆಯರ ಒಡನಾಟ ಇದೆಲ್ಲ ಪರಿಣಾಮ ಅಲ್ಲ, ನೀರಿನಲ್ಲಿದ್ದ ಮಾಮ ಮೇಲೆ ಬರಬೇಕು. ಅಲ್ಲಿ ಬೇಕಾದದ್ದು ಬಿಸಿ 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 ಆ ಬಿಸಿ ಆ ಬಿಸಿ ಸುಮ್ಮನೆ ಮೊಳಗಿಗೆ
ಗರ್ಭದಲ್ಲಿ ತಪ್ಪಿ ಹುಟ್ಟಿದ ಶ್ವಾನವೇ. ಹೌದು ಶ್ವಾನವೇ ನೀನು. ಹೀಗೆ ನಿನ್ನನ್ನು ಸಂಬೋಧಿಸುವುದಕ್ಕೆ ಕಾರಣ ಇದೆ. ಏನು? ನಾಯಿ. ನಾಯಿಗೆ ತಮ್ಮದ್ದು ಬೇರೆಯವರದ್ದು ಎನ್ನುವ ಭೇದ ಭಾವ ಇಲ್ಲ. ಅದಿಲ್ಲ. ಯಾರ ಎಂಜಲಾದರೂ ಆಗ್ತದೆ, ನೆಕ್ಕುತ್ತದೆ, ಮುಕ್ಕುತ್ತದೆ ನಾಯಿ. ಇವನು ಹಾಗೆ ಯಾರ ಭೂಮಿ ಆದರೂ ಆಗ್ತದೆ, ಕಬಳಿಸುತ್ತಾನೆ, ಭೋಗಿಸುತ್ತಾನೆ. ಆ ಅರ್ಥದಲ್ಲಿ ಇವ ನಾಯಿಗೆ ಸಮಾನನೇ. ನಾಯಿಗೆ ಮತ್ತೊಂದು ಸ್ವಭಾವ ಇದೆ. ದಾರಿಯಲ್ಲಿ ಒಬ್ರು ಹೋಗ್ತಾ ಇರ್ತಾರೆ, ಕಂಡ ನಾಯಿ ಬೊಗಳುತ್ತದೆ. ಅದೇ ಆ ಪಥಿಕ ತನ್ನ ಕೈಯಲ್ಲಿ ಒಂದು ದೊಣ್ಣೆಯನ್ನು ಹಿಡಿದು ಮುಂದಡಿ ಇಟ್ಟ ಎಂದಾದರೆ, ಬೊಗಳುತ್ತಿರುವಂತಹ ನಾಯಿ ತನ್ನ ಬಾಲವನ್ನು ಪೃಷ್ಠದೊಳಗೆ ಸೇರಿಸಿಕೊಂಡು ಓಡಿ ಹೋಗುತ್ತದೆ. ಇವನು ಹಾಗೆ. ಇಲ್ಲಿಯ ತನಕ ನಾವು ಉಪಪ್ಲಾವ್ಯದಲ್ಲಿರುವಾಗ ಯುದ್ಧ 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 ಹೀಗೆ ಕೂಗಿದವ. ಯುದ್ಧಕ್ಕೆ ಸಿದ್ಧರಾಗಿ ನಾವು ಬಂದರೆ ಪೃಷ್ಠದೊಳಗೆ ಬಾಲವನ್ನು ಸೇರಿಸಿದ ನಾಯಿಯ ಹಾಗೆ ಓಡಿ ಹೋಗಿದ್ದಾನೆ. ಆ ಅರ್ಥದಲ್ಲಿ ಇವ ನಾಯಿ ಅಲ್ಲದೆ ಹೋದ್ರೆ ಕೌರವ ಅಂದು ನೀನು ಹೇಳಿರುವುದೇನು? ಶರದ ಶಿರದಲ್ಲಿಟ್ಟಿದ್ದೇನೆ ರಾಜ್ಯವನ್ನು ಎಂದು ಹೇಳಿದೆ. ಹೌದಾ? ಆಚಾರ್ಯರಲ್ಲಿ ನೀನು ಹೇಳಿ ಕಳಿಸಿರುವ ಮಾತೇನು? ಧರಣಿಯಂ ಪಾರ್ಥಿವರ್ ಸೋತ ಮೇಲ್ ಅರಿಗಳನ್ನು ದುರದಿ ಜಯಿಸಿಕೊಂಬುದು ಧರ್ಮ. ಏನು ನಮಗೆ ಧರ್ಮ ಕಲಿಸ್ತೀಯ ಪಾಪಿ? ಬಾರ ಮೇಲೆ. ಈ ಹೊತ್ತೇನು ನೀರಿನಲ್ಲಿ ಕುಳಿತಿದ್ಯಾ ನಿನ್ನ ಕರ್ಮ? ಏ, ಇಲ್ಲಿಯ ತನಕ ಛಲದೋಳ ಸುಯೋಧನ, ಛಲದೋಳ ಸುಯೋಧನ. ಇಂದ ಹಾಗಲ್ಲ, ಜಲದೋಳ ಸುಯೋಧನ, ಜಲದೋಳ ಸುಯೋಧನ. ಇಲ್ಲಿಯ ತನಕ ಕುರುರಾಯನಾಗಿ ಮೆರೆದವ ನೀನು, ಇಂದು ಕೆರೆರಾಯನಾಗಿ ಮೆರೀತಾ ಇದ್ದೀಯ. ಥತ್, ನಿನ್ನ ಮರ್ಯಾದೆ ಸತ್ತವನೇ, ಮೇಲೆ ಬಾರೋ. ಆ ಹೊತ್ತು ತುಂಬಿದ ಸಭೆಯಲ್ಲಿ ನಮ್ಮ ಇವರಲ್ಲಲ್ಲದೆ ದ್ರೌಪದಿಯ ಹಸ್ತಾಪಹಾರಕ್ಕೆ ಪ್ರಯತ್ನಿಸಿದೆ ನೀನು. ಅಂದು ನಿನ್ನ ಆ ಪ್ರಯತ್ನ ಕೈಗೂಡಲಿಲ್ಲ. ಇದ ಇಂದು ನೋಡು, ದ್ರೌಪದಿ ಹೊಸ ಸೀರೆಯನ್ನು ಉಟ್ಟಿದ್ದಾಳೆ, ಬಂದು ನಿಂತಿದ್ದಾಳೆ. ಅವಳ ಸೀರೆ ಸುಲಿಯುವುದು ಬಿಡ, ಕಡೆ ಕಣ್ಣಿಂದ ನೋಡುವ ಧೈರ್ಯ ಇದ್ರ ಮೇಲೆ ಬಾ. ನನ್ನ ಅಣ್ಣ ಇದ್ದಾನೆ, ಓ ಇಲ್ಲೇ ನಿಂತಿದ್ದಾನೆ. ಆ ಹೊತ್ತು ದ್ಯೂತ ಆಡಿದೆಯಲ್ಲ, ಆಡುವ ಹೋಗು ಬೇಕಾದ್ರೆ ದ್ಯೂತ. ಬಾರ ಮೇಲೆ, ಬಾರ ಬಾರ. ನಿನ್ನನ್ನು ಹೀಗೆ ಕೂಗಿ ಕರೆಯುತ್ತಿದ್ದವ ಸಾಮಾನ್ಯದವ ಅಲ್ಲ, ಸಾಮಾನ್ಯದವ ಅಲ್ಲ. ದುರ್ಯೋಧನ, ನಿನ್ನ ತಮ್ಮಂದಿರನ್ನು ಯಾರನ್ನು ಯಮಪುರಿಗೆ ಒಟ್ಟಿದ ಭಟ ನಾನು. ಹೆಚ್ಚೇನು, ನಿನ್ನ ಪ್ರೀತಿಯ ತಮ್ಮ ದುಶ್ಯಾಸನ, ಆ ದುಶ್ಯಾಸನನ, ಆ ದುಶ್ಯಾಸನನ ಬಗೆದು ನೆತ್ತರು ಮೋರಿದ ವೃಕೋದರ ನಾನು. ಅಂದು ಹಿರಣ್ಯ ಕಶ್ಯಪುವಿನ ಉರವನ್ನು ನರಸಿಂಹ ಬಗ್ದಾಗ ಬರೆದಿದ್ದೇನೆ. ಈಗ ನಾನು ನಿನ್ನ ತಮ್ಮನ ಉರ ಬಗೆದು ಮುಗಿಸಿದ್ದೇನೆ. ಈಗ ನೋಡಬೇಕಿತ್ತು ನರಸಿಂಹ ಯಾರು ಅಂತ ತಿಳಿತಿತ್ತು. ಏ, ಬಾರೋ ಬಾರೋ, ಇದ ನಿನ್ನ